नमस्कार ಬೀದಿಗೆ ಬಿದ್ದ ಹನುಮಂತ ದುಡ್ಡಿಲ್ಲ ಮನೆಯಿಲ್ಲ ಏನಾಗದ ಗೊತ್ತಾ ವೀಕ್ಷಕರೇ ಕೊರೋನಾ ಸಂದರ್ಭದಲ್ಲಿ ಹನುಮಂತನ ಪರಿಸ್ಥಿತಿ ಕೇಳಿದ್ರೆ ಎಲ್ಲರೂ ಕೂಡ ಶಾಕ್ ಆಗ್ತಿರಿ ಅವನ ಸಹಾಯಕ್ಕೆ ಬಂದಿದ್ದು ಬೇರೆ ಯಾರು ಅಲ್ಲ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಹಾಗಾದ್ರೆ ಏನ್ ಮಾಡಿದ್ದಾರೆ ಹನುಮಂತನಿಗೆ ನೋಡೋಣ ಹೌದು ಕನ್ನಡದ ಅತಿ ದೊಡ್ಡ ಸಿಂಗಿಂಗ್ ರಿಯಾಲಿಟಿ ಶೋ ಎನಿಸಿಕೊಂಡಿದ್ದ ಝೀ ಕನ್ನಡದ ಸರಿಗಮ ಶೋ ಖ್ಯಾತಿಯ ಹನುಮಂತ ಯಾರಿಗಾನೆ ಗೊತ್ತಿಲ್ಲ ಹೇಳಿ ಒಂದು ಕಾಲದ ಟಿಆರ್ಪಿ ಪಿ ಕಿಂಗ್ ಆಗಿ ಹನುಮಂತನ ಬದುಕು ಈಗ ಮೂರ ಬಟ್ಟೆಯಾಗಿದೆ ಹೌದು ಸ್ವತಃ ಹನುಮಂತನೇ ತನ್ನ ಪಾಡಿನ ಬಗ್ಗೆ ಹೇಳಿಕೊಂಡಿದ್ದಾನೆ ಶೋ ಮೂಲಕ ಖ್ಯಾತಿ ಏನೋ ಬಂತು ಆದರೆ ಅದನ್ನು ಬಿಟ್ಟು ಆರ್ಥಿಕವಾಗಿ ಏನೂ ಇಲ್ಲ ಎನ್ನುವ ವಿಚಾರವನ್ನ ನಿಜಕ್ಕೂ ಬೇಸರ ತಂದಿದೆ ಅಲ್ಲದೆ ಈಗಿನ ಎಲ್ಲ ರಿಯಾಲಿಟಿ ಶೋಗಳು ಕೂಡ ಸ್ಕ್ರಿಪ್ಟೆಡ್ ಆಗಿದ್ದು ಎಲ್ಲರಿಗೂ ತಿಳಿದೇ ಇಲ್ಲ ಎಲ್ಲವೂ ಬಂಡಾಯ ಬಡಾಯ್ ಮಾರಾಯ ಎನ್ನುವಂತೆ ಇದೇ ಆದರೆ ಮನೋರಂಜನೆಗಾಗಿ ನೋಡುತ್ತೇನೆ ಎಂದು ಸುಮ್ಮನೆ ನೋಡಬೇಕು ಅಷ್ಟೆ ಆದರೆ ರಿಯಾಲಿಟಿ ಶೋಗಳಂದು ಈ ರೀತಿಯ ಬೇರೆಯದ್ದೇ ಮುಖವನ್ನ ಹೊಂದಿದೆ ಇದು ನಿಜಕ್ಕೂ ಬೇಸರ ತರಿಸುವಂಥದ್ದು ಸರಿಗಾಪ ಶೋ ಮೂಲಕ ಹೆಸರು ಗಳಿಸಿದ್ದ ಹನುಮಂತಣ್ಣ ಆ ಶೋನ ರನ್ನರ್ ಅಪ್ ಎಂದು ಘೋಷಿಸಲಾಗಿತ್ತು ಆತನಿಗೆ ಮನೆ ಕೂಡ ಕೊಟ್ಟಿದ್ದಾರೆ ಎಂದು ಸುದ್ದಿಯಾಗಿತ್ತು ಆದರೆ ನಿಜವಾದ ವಿಚಾರ ಬೇರೇನೇ ಇದೆ ಹನುಮಂತ ಉತ್ತರ ಕನ್ನಡ ಜಿಲ್ಲೆ ಕಡೆ ಕೆಲಸದ ನಿಮಿತ್ತ ಹೋಗಿದ್ದ ಹನುಮಂತ ತನ್ನ ದಾರಿಯಲ್ಲಿ ಬೇಕರಿಯೊಂದರಲ್ಲಿ ನಿಂತು ತಿಂಡಿಯನ್ನ ಖರೀದಿಸುವಾಗ ಬೇಕರಿ ಅವರು ಹನುಮಂತನನ್ನ ಮಾತನಾಡಿಸಿದ್ದಾರೆ ಆ ಸಮಯದಲ್ಲಿ ಇರೋದನ್ನ ಇರೋ ಹಾಗೆ ಹನುಮಂತ ಹಂಚಿಕೊಂಡಿದ್ದಾನೆ ಹೌದು ಜಿ ಕನ್ನಡದಲ್ಲಿ ಹಾಡಲು ಅವಕಾಶ ಸಿಕ್ಕಿದ್ದು ಹೊಸ ಅನುಭವ ಜನರು ನನ್ನನ್ನ ಗುರುತಿಸ್ತಾರೆ ಇದು ಸಂತೋಷ ಆದರೆ ಬೆಲೆ ಮಾತ್ರ ಸಿಗಲಿಲ್ಲ ಎಂದಿದ್ದಾರೆ ರನ್ನರ್ ಅಪ್ ಆಗಿದ್ದ ನನಗೆ ಬೆಂಗಳೂರಿನಲ್ಲಿ ಮನೆ ಕೊಡಿಸುತ್ತೇನೆ ಅಂತ ಹೇಳಿದ್ರು ಆದ್ರೆ ನನಗೆ ಯಾವುದೇ ರೀತಿಯ ಅವಕಾಶಗಳು ಸಿಗಲಿಲ್ಲ ಇದೀಗ ನನ್ನ ಪರಿಸ್ಥಿತಿ ಕೇಳಿದ್ರೆ ನಿಜಕ್ಕೂ ಕಣ್ಣೀರು ಬರುತ್ತೆ ನನಗೆ ಯಾರು ಏನನ್ನು ಕೊಟ್ಟಿಲ್ಲ ನನಗೆ ಯಾರೂ ಸಹಾಯ ಮಾಡಿಲ್ಲ ಅಂತ ಹೇಳಿದರು ಇದೇ ಸಂದರ್ಭದಲ್ಲಿ ದರ್ಶನ್ ಅವರು ಹನುಮಂತನಿಗೆ ಸಹಾಯ ಮಾಡಿದ್ದಾರೆ ಮನೆಗೆ ಕರೆದುಕೊಂಡು ಹೋಗಿ ಅವರಿಗೆ ಬೇಕಾದ ಸಹಾಯವನ್ನು ಇದೀಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾಡಿದ್ದಾರೆ ಈ ಸಹಾಯವನ್ನು ನೆನೆದು ಹನುಮಂತ ಕಣ್ಣೀರು ಹಾಕಿ ಸಂತೋಷದಿಂದ ಅವರಿಗೆ ಧನ್ಯವಾದವನ್ನ ತಿಳಿಸಿದ್ದಾನೆ ನೋಡಿದ್ರಲ್ಲ ವೀಕ್ಷಕರೇ ಎಂತಹ ಸಾಮಾನ್ಯ ವ್ಯಕ್ತಿ ಇದೀಗ ಸ್ಟಾರ್ ಸಿಂಗರ್ ಆಗಿ ಬೆಳೆದು ಇದೀಗ ದೊಡ್ಡ ಸ್ಟಾರ್ ನಟನ ಸಹಾಯ ಕೇಳಿದಾಗ ಅವರು ಸಂತೋಷದಿಂದ ಮಾಡಿಕೊಟ್ಟಿದ್ದಾರೆ ಈ ಮಾನವೀಯತೆಯನ್ನ ನಿಜಕ್ಕೂ ಮೆಚ್ಚಲೇಬೇಕು ದಯವಿಟ್ಟು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಧನ್ಯವಾದಗಳು